ಭೂಕಂಪದ ಮೊದಲ ಎಫೆಕ್ಟ್ ಈಗ ಸುಳ್ಯದಲ್ಲಿ ಆದ ಹಾಗೆ ಇದೆ. ಮೊದಲ ಎಫೆಕ್ಟ್ನಲ್ಲಿ ಸುಳ್ಯದ ಒಂದು ಮನೆಯ ಬರೆ ಒಂದು ಜರಿದಿರುವಂಥದ್ದು ನೋಡ್ಬೋದು ನಾವು ವಿಡಿಯೋದಲ್ಲಿ. ವೀಕ್ಷಕರೇ, ಇದು ಜಯನಗರದ ಕುತ್ಪಾಜೆಯ ವಸಂತ ಮತ್ತು ಪ್ರೇಮ ಅವರ ಮನೆ. ಭಾಳಷ್ಟು ಕಷ್ಟಪಟ್ಟು ಕೂಲಿ ಕೆಲಸ ಮಾಡಿಕೊಂಡಿರುವಂಥ ಜೀವನ ಸಾಗಿಸುವಂಥ ಒಂದು ಕುಟುಂಬದ ಮನೆ. ಈ ಮನೆಯ ಮೇಲೆ ಈಗ ಮೇಲಿನ ಗುಡ್ಡ ಬಿರುಕು ಕಟ್ಟಿಕೊಂಡು ಬಿದ್ದುಕೊಂಡು ಒಂದು ಸ್ವಲ್ಪನೇ ಕೆಳಗಡೆ ಸ್ಲೈಡ್ ಆಗ್ತಾ ಇದೆ. ನೋಡ್ಬೋದು ನಾವು ಇದರಲ್ಲಿ ಹೇಗೆ ಸ್ಲೈಡ್ ಆಗ್ತಾ ಇದೆ ಅಂತೇಳಿ. ನಿನ್ನೆ ರಾತ್ರಿ ನೋಡಿ, ಇದಿಷ್ಟು ಸ್ಲೈಡ್ ಆಗಿ ಮನೆ ಮೇಲೆ ಬಿದ್ದಿರುವಂಥದ್ದು. ಎಷ್ಟು ಅಪಾಯ ಅಂತ ಹೇಳಿದ್ರೆ, ಇದು ಮೇಲ್ಗಡೆ ಇನ್ನೂ ಒಂದು 2 ಮನೆ ಇವೆ. ಬಹುಶಃ ಆ ಮನೆಯಲ್ಲಿ ಸ್ಲೈಡ್ ಆಗಿ ಬಂದದ್ದೇ ಆದರೆ ಖಂಡಿತವಾಗಿಯೂ ಈ ಮನೆ ಮೇಲೆ ಬಿದ್ದು ಭಾರಿ ಒಂದು ಅಪಾಯ ಎದುರಿಸುವಂಥ ಸಾಧ್ಯತೆ ಇದೆ. ಸಣ್ಣ ಸಣ್ಣ ಪುಟ್ಟ ಮಕ್ಕಳಿದ್ದಾರೆ ಈ ಕುಟುಂಬಕ್ಕೆ. ಆದಷ್ಟು ಬೇಗ ಈ ಒಂದು ಯಾರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದೀರಿ, ಕೂಡಲೇ ಈ ಕಡೆ ಒಂದು ಗಮನ ಹರಿಸಿ ಇಲ್ಲಿಯ ಒಂದು ಭಾಗದ ಜನರ ಒಂದು ಪ್ರಾಣ ರಕ್ಷಣೆಯನ್ನು ಮಾಡುವಂತಹ ಒಂದು ಕರ್ತವ್ಯವನ್ನು ಮಾಡಬೇಕಾಗಿದೆ ಅನ್ನೋದನ್ನು ನಾವು ಈ ಮೂಲಕ ಹೇಳ್ತೀವಿ. ಈ ಮೂಲಕ ನ್ಯೂಸ್ ನಾಟ್ ಔಟ್ ಒಂದು ಕಳಕಳಿ ಮಾಡ್ತಾ ಇರುವಂಥದ್ದು ಏನಂತ ಹೇಳಿದರೆ, ಕೂಡಲೇ ನಮ್ಮ ತಹಶೀಲ್ದಾರ್ ಆಗಿರ್ಬೋದು ಸುಳ್ಯ ಕೂಡಲೇ ಇಲ್ಲಿಗೆ ಭೇಟಿ ಕೊಟ್ಟು ಈ ಕುಟುಂಬದ ಒಂದು ಜೀವಭಯದಲ್ಲೇ ಬದುಕ್ತಿರುವಂತಹ ಈ ಕುಟುಂಬ ಅವುಗಳಿಗೆ ಒಂದು ಭರವಸೆಯನ್ನು ಕೊಡಬೇಕಾದಂತಹ ಒಂದು ಅನಿವಾರ್ಯತೆ ಇದೆ. ನೋಡ್ಬೋದು ನಾವು ನಿನ್ನೆ ರಾತ್ರಿ ನೋಡಿ ವೀಕ್ಷಕರೇ, ನಿನ್ನೆ ರಾತ್ರಿ ಇಲ್ಲಿ ಭೂಕಂಪ ಆದ ಸಂದರ್ಭದಲ್ಲಿ ಈ ಬರೆ ಜಾಸ್ತಿ ಜರಲಿಕ್ಕೆ ಶುರು ಆಗಿದೆ. ಈ ಮನೆ ಕುಟುಂಬಸ್ಥರೆಲ್ಲ ತುಂಬ ಆತಂಕದಲ್ಲಿರುವಂಥದ್ದನ್ನು ನಾವು ನೋಡ್ಬೋದು. ನ್ಯೂಸ್ ನಾಟ್ ಔಟ್ ಜೊತೆ ಮಾತಾಡ್ತಾ ಇಲ್ಲಿ ಸ್ಥಳೀಯರು ಹೇಳ್ತಾರೆ, ಪ್ರಶಾಂತ್ ಅನ್ನೋರು ಕೂಡಲೇ ಈ ಕ್ರಮವನ್ನು ತಗೊಳ್ಬೇಕು. ಯಾಕಂತೇಳಿದ್ರೆ ನಿನ್ನೆ ರಾತ್ರಿಯಿಂದ ಇಲ್ಲಿ ಸ್ಲೈಡ್ ಆಗ್ತಾ ಇದೆ, ಇಲ್ಲಿಯ ಜನಗಳಿಗೆ ತುಂಬ ಕಷ್ಟ ಆಗ್ತಾಯಿದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ ಪ್ರಶಾಂತ್ ಅವರು. ಸೊ ಏನು ಇದೆ ಇಲ್ಲಿ ಈ ವ್ಯವಸ್ಥೆ ನೋಡ್ಬೋದು, ಇಷ್ಟೊಂದು ಸ್ಲೋಪ್ ಆಗಿ ಬೀಳುವಂಥದ್ದನ್ನು ನಾವು ನೋಡಿರ್ಲಿಕ್ಕಿಲ್ಲ. ಬಹುಶಃವಾಗಿ ಬಹಳಷ್ಟು ಕಷ್ಟದ ಸನ್ನಿವೇಶ ಇರುವಂಥದ್ದು. ಹಾಗಾಗಿ ಕೂಡಲೇ ಈ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳೋದು ನ್ಯೂಸ್ ನಾಟ್ ಔಟ್ನ ಕಳಕಳಿಯಾಗಿದೆ. 10 ನಿಮಿಷ ನಿಕ್ಲು ಇತ್ತಾರ ಮುಲ್ಪಾನೆ ನಿಕ್ಲು ಮುಲ್ಪಾನೆ ಇತ್ತಾರ ಓ ಅಂದ ಓಹೋ ಅಂದ ಅಂದ ಬೆತ್ತಡಿ ಫುಲ್ಲು పోతున్నదా సైడ్ ఫుల్ జరుతుండ్రు నల్ల జరిపిన అందాజు ఓజున ఉందా మిత్తు కదా మిత్తెక్ల ఇల్లడే ఉండదా జరి ఉంటుండదా మిత్తెక్ల ఇల్లడే ఉండే ఆ లోడుకితే సమస్య ఆವಾ ಸರ್ಕಾರದ ಪರಿಹಾರ ಕೊಡ್ಲಿಕ್ಕೆ